ಅಂತೂ ನನ್ನ ವಿದ್ಯಾಭ್ಯಾಸ ಮುಗಿಸ್ಕೊಂಡು ನೇರವಾಗಿ ನನ್ನ ಪ್ರೇಯಸನ ನೋಡಲು ಬಂದಂತೂ ಹೋಯ್ತು. ಒಂದಾಲೋಚನೆ ಇಲ್ಲದೆ ನಮ್ಮ ಸಂಪತ್ತನ್ನೆಲ್ಲ ಹಾಳು ಮಾಡಿ ನಮ್ಮನ್ನು ಒಂದು ತುತ್ತು ಅನ್ನಕ್ಕೂ ಗೊತ್ತಿಲ್ಲದಾಗ ಮಾಡುತ್ತಿದ್ದಾನೆ ನಮ್ಮ ಚಿಕ್ಕಪ್ಪ. ಚಿಕ್ಕಪ್ಪನೆಂದು ಮನೆಯಲ್ಲಿ ಇಟ್ಟುಕೊಂಡಿದ್ದೆ ತಪ್ಪಾದಂತ ಕಾಣ್ತದೆ. ಮುಂದೆ ಅವನಿಂದ ಎಂತ ಘೋರ ಪರಿಣಾಮ ಕಾದಿದೆ ನಾನು ಕಾಣೆ. ಎಷ್ಟೊಂದು ಸುಂದರವಾಗಿದೆ ಈ ಬಣ್ಣದ ಹಕ್ಕಿಗಳು. ಏನೋ ಸೌಕಾರು, ಯಾವುದೋ ವಿಚಾರದಲ್ಲಿ ತುಂಬಾ ಮಗ್ನರಾಗ್ಬಿಟ್ಟಿದ್ದೀರಾ. ಹಾಗೇನಿಲ್ಲ ಸುಭಾ, ಮುಂದಾಲೋಚನೆ ಮಾಡಿದರೆ ಈ ಲೋಕವನ್ನು ತೇಜಿಸಬೇಕೆನ್ನಿಸುತ್ತದೆ ನಂತರಾತ್ಮ. ಆದರೆ ಮಾನವರಾದ ಧರ್ಮ ಅದು ಅಲ್ಲ. ನಮ್ಮ ಪಾಲಿಗೆ ಬಂದ ಕರ್ಮ ಫಲವನ್ನು ಉಣ್ಣಲು ನಾವು ಸಾಗಬೇಕು. ಎಂತ ಕಷ್ಟಗಳು ಬಂದರೂ ಎದುರಿಸಲು ಸಿದ್ಧ ಆಗಬೇಕಾಗಿದೆ ಸುಭಾ. ಕಷ್ಟ ಅನ್ನೋದು ನಮ್ಮಂತ ಬಡವರಿಗೆ ಮಾತ್ರ, ನಿಮ್ಮಂತ ಶ್ರೀಮಂತರಿಗಲ್ಲ. ಬಡವ ಶ್ರೀಮಂತರ ವಿಚಾರದಲ್ಲಿ ಈ ಸಮಾಜದಲ್ಲಿ ಒಂದಲ್ಲ ಒಂದು ರೀತಿ ಕಷ್ಟಗಳು ಇದ್ದೇ ಇರುತ್ತದೆ. ಆದರೆ ಆ ದೇವರು ನಮ್ಮಿಬ್ಬರಿಷ್ಟದಂತೆ ಒಂದು ಮಾಡಿದರೆ ಅಷ್ಟೇ ಸಾಕು. ನನ್ನ ಆಸೆ ಅದೇ, ನೀವ್ ಹೇಗ್ ಹೇಳ್ತಿರೋ ಅದೇ ಆಸೆಯಲ್ಲೇ ಇದ್ದೀನಿ ನಾನು. ಅದಕ್ಕೋಸ್ಕರ ನೇರವಾಗಿ ಬಂದಿದ್ದೇನೆ. ಏನೋ ಹೇಳ್ಬೇಕಂತ ಇದ್ದೀನಿ, ಅದಿರ್ಲಿ ಬಿಡಿ, ಈ ಸದ್ಯಕ್ಕೆ ಬೇಡ. ಇರಲಿ ಬಿಡು. ಹಾ ಸುಧಾ, ನಿನ್ನ ಕಂಡ ಸಂತೋಷದಲ್ಲಿ ನಾನು ಪಿ ಎಸ್ ಐ ಪರೀಕ್ಷೆ ಪಾಸ್ ಆಗಿರುವುದನ್ನು ಮರೆತು ಬಿಟ್ಟಿದ್ದೇನೆ. ಮೊದಲು ಸ್ವೀಟ್ ತೆಗೆದುಕೋ. ನೀವು ಇಷ್ಟು ಬೇಗ ಇಷ್ಟು ಮಟ್ಟಕ್ಕೆ ಹೋಗ್ತೀರಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಮ್ಮ ಯೌವನ ಲಾವಣ್ಯ ನಿಮ್ಮ ಮಾತುಗಾರಿಕೆ ಎಲ್ಲ ಕೇಳ್ತಾ ಇದ್ರೆ ನನ್ನನ್ನೇ ನಾನು ಮರ್ತು ಹೋಗ್ಬಿಡ್ತೀನಿ. ಹೌದು ಸುಧಾ, ನಿನ್ನ ಹೃದಯದಲ್ಲಿ ಉದ್ಭವಿಸುವ ವಿಚಾರಗಳೇ ನನ್ನ ಹೃದಯದಲ್ಲಿ ಹೇಳುತ್ತಿರುವಾಗ ನಾನೇಕೆ ನಿರಾಕರಿಸಲಿ. ಸುಧಾ ಅಲ್ಲಿ ನೋಡು, ನಮ್ಮಿಬ್ಬರ ಈ ಪ್ರೇಮವನ್ನು ನೋಡಿ ಚಂದಿರ ನಾಚುತ್ತ ಮರೆಯಾಗುತ್ತಿರುವನು. ನನ್ನ ನಿಮ್ಮ ವಿಚಾರಗಳು ಒಂದೇ ಅಂತಿದೆ. ಒಪ್ಪಬೇಕಲ್ಲ ಸುಧಾ, ನಮ್ಮಿಬ್ಬರ ಮೇಲಿನಿಂದ ಅದು ಯಾರಿಗೂ ನೋವಿಲ್ಲ. ಮೇಲಾಗಿ ನಮ್ಮ ತಂದೆಯವರು ಕೂಡ ಅಂತವರಲ್ಲ. ಬಡ ಕನ್ಯೆಯಾದರೂ ದೃಢ ಮನಸ್ಸದಿಂದ ನಿನ್ನನ್ನು ಮದುವೆ ಆಗಬೇಕಂದ್ರೆ ನಿನ್ನ ನಿರ್ಧಾರ. ನನ್ನ ನಿರ್ಧಾರ ಏನಿದೆ ನಿಮ್ಮ ನಿರ್ಧಾರವೇ ನನ್ನ ನಿರ್ಧಾರ. ಆದ್ರೆ ನಾವು ಬಡವರು, ನಿಮಗೆ ಸಾಕಷ್ಟು ವರದಕ್ಷಿಣೆ ಕೊಡಲು ನಮ್ಗಳ ಆಗೋದಿಲ್ಲ. ನಾನೀಗಾಗ್ಲೇ ಮಲತಾಯಿ ಆಶ್ರಯದಲ್ಲಿದ್ದೇನೆ, ಸ್ವಲ್ಪ ನೀವೇ ವಿಚಾರ ಮಾಡಿ ನೋಡಿ. ಸುಧಾ, ವರದಕ್ಷಿಣೆ ವ್ಯಾಮೋಹದಲ್ಲಿ ಮುಳುಗುವ ಮನುಷ್ಯ ನಾನಲ್ಲ. ಈ ಸಮಾಜದಲ್ಲಿ ವರದಕ್ಷಿಣೆ ಕೊಡಲಾಗದೆ ಅದೆಷ್ಟೋ ಹೆಣ್ಣು ಮಕ್ಕಳು ತಾಯಂದರು ಕಣ್ಣೀರಿಡುತ್ತಾ ಕುಳಿತಿರುವಾಗ ಎಂಥ ಅನರ್ಥ ಸಂಬಂಧಕ್ಕೆ ನಾನೆಂದು ಬಂದಿಯಾಗಲಾರೆ. ನನ್ನ ನಿರ್ಮಲ ಮನಸ್ಸನ್ನು ಒಪ್ಪಿ ನಿನ್ನನ್ನು ಮಡದಿಯಾಗಿರ್ಬೇಕು ಅಂದ್ರೆ ಈ ಮಾತು ಆ ಮಾರುತೇಶ್ವರ ಹಾನಿವಾಗಲು ಸತ್ಯ. ನನ್ನನ್ನು ನಂಬು ಸುಧಾ, ನನ್ನನ್ನು ನಂಬು. ಹಾಗೆ ಆಗಿ ನಿಮ್ಮಂತ ಸದ್ಗುಣ ಸಂಪನ್ನನನ್ನು ಪತಿಯಾಗಿ ಪಡಿತಾ ಇದ್ದೀನಲ್ಲ, ನಾನು ಪುಣ್ಯ ಮಾಡಿರ್ಬೇಕು. ಸಾರ್ಥವಾಯ್ತು ನನ್ನ ಜೀವನ, ನೀನೇ ನನ್ನ ಬಾಳಿನ ಸತಿ, ಈಗ ನನಗೆ ಸಮಾಧಾನ ಆಯ್ತು. ಆ ಸುಧಾ ನೋಡಲಿ, ಆ ಶಾಕುಂತಲೇ ಆ ಇಂದ್ರಲೋಕದ ರಂಬೆ ಎಷ್ಟೊಂದು ಸುಂದರವಾಗಿ ಕಾಣುತ್ತಿದ್ದಾರೆ. ಈ ಸಮಯದಲ್ಲಿ ನನ್ನ ನಲ್ಲನ ಕೆನ್ನೆ ಬಂದು ಸಿಹಿಮುತ್ತು ಕೊಡಬಾರದೆ. ಈ ಯವನ ಹಸ್ತನದಲ್ಲಿ ನಾವಿಬ್ರು ಜೋಡಿಯಾಗಿರ್ಬೇಕನ್ನೋದೇ ನನ್ನ ಆಸೆ. ಹೌದು ಸುಧಾದೇವಿ ಅವರೇ, ನಾನು ಸುಧಾ ದೇವಿ ಅಲ್ಲ, ನಾನು ಯಾವಾಗ್ಲೂ ನಿಮ್ಮ ಚರಣದಾಸಿನಿ. ಚರಣದಾಸಿ ಅಲ್ಲ ಸುಧಾ,
ನೀನು ನನ್ನ ಹೃದಯ ಗೆದ್ದ ರಾಣಿ. Yeah.